If you yet, you should dial a bag.
If you left, you should not the Nazareth. ಅರ್ಥವಾಗಲಿಲ್ಲ ಅಲ್ಲವೇ? ಮನದಲ್ಲಿ ಆನಂದ ಬರಬೇಕು. ಲೋಟಿ ಮಾಡಿದರೆ ಭಂಡಾರವನ್ನು ಲೋಟಿ ಮಾಡಬೇಕು. ಕಾದಿ ಕಾಕಿ ಕಾಲಿಗಳನ್ನು ನೀ ನನ್ನ ಮುಷ್ಟಿಯಲ್ಲಿಟ್ಟುಕೊಂಡು ನನ್ನಿಷ್ಟದಂತೆ ನಡೆಸಿಕೊಳ್ಳುವ ಅಬ್ಬಲಿ ನಾನು. ನನಗೆದರಾದವರನ್ನು ಅರೆ ಕ್ಷಣದಲ್ಲಿ ಯಾವಲೋಕಕ್ಕೆ ಪಾರ್ಸಲ್ ಮಾಡುವ ಪರಾಕ್ರಮಶಾಲಿ ಈ ಕರ್ನಾಡ ಚಕ್ರವರ್ತಿ ಆಲಿಸ್ ವಿಷವಿಟ್ಟ ವಿಷ ಸರ್ಪ. ಧೈರ್ಯ ಎಂತ ಮಹಾನಗರದಲ್ಲಿ ಸರ್ಪದಂತೆ ಸಂಚಾಗುವುದೇ ಈ ಸರ್ಪ. ಕಂಡಲೇ ಗುಂಡಿಸಿರುವ ಸಿಂಹದಂತೆ ಈ ಸರ್ಪರಾಜ. ಗಂಡ ಸ್ಥಾನವೆಂಬ 7 ಅಂತಸ್ತಿನ ಗಂಡಸರಿಗೆ ಮಿಂಡ ಈ ಶರವೇಗದ ಸರ್ಪರಾಜ. ಕೈ ಇಟ್ಟ ಕಾರ್ಯವನ್ನು ಕ್ಷಣಾರ್ಧದಲ್ಲಿ ದಮನ ಮಾಡುವ ಧೀರ ಈ ಮಗಧೀರ ಸರ್ಪರಾಜ. ಕಷ್ಟ ಮಾತನ್ನು ತಪ್ಪೋದಿಲ್ಲ, ಮುತ್ತಿಟ್ಟೆ ಹೆಜ್ಜೆಯನ್ನು ಎಂದಿಡುವುದಿಲ್ಲ. ಕಣ್ಣ ದೃಷ್ಟಿಯಲ್ಲಿ ಕೊಲ್ಲುವ ವೀರ ಈ ಶರವೇಗದ ಸರ್ಪರಾಜ. ನಾವು ಮಾಡುವ ವ್ಯವಹಾರಗಳಲ್ಲಿ ಮೋಸ, ವಂಚನೆ, ದಗ ಇವೆಲ್ಲ ನಮ್ಮ ದಂಡೆಯಲ್ಲಿರ್ತವೆ. ಆದರೆ ಈ ಚಕ್ರಿಯನ್ನು ಭೇದಿಸಿ ಗಂಡ ಕೈಗೊಂಡು ಈ ಭೂತಾಯಿ ಮನೆಯಲ್ಲೇ ಮದುವೆಯಾಗಿಲ್ಲ. ಒಂದು ವೇಳೆ ಹುಟ್ಟಿದ್ದಾದರೆ ಅವನ ಮರಣ ಶಾಸನ ನನ್ನ ಕೈಯಲ್ಲಿಯೇ. ಆ ಸೂರ್ಯ ಚಂದ್ರನಿಗೆ ಲಾಂಛಾವಲ್ಯದು ಅಲ್ಲಿಗೆ ಈ ಸರ್ಪರಾಜನಿಗೆ ಚಾವಲ್ಯದು. ಮಾಟ ತಪ್ಪಿದ ನೋಟಿಗೆ ಪ್ರಮಾದ, ಗಾತಿ ತಪ್ಪಿದ ಚೈಗೆ ಪ್ರಮಾದ. ನನ್ನನ್ನು ಎದುರಿಸಿಕೊಂಡೆ ಈ ಪ್ರಾಣಕ್ಕೆ ಪ್ರಮಾದ. ಅಸ್ತ ಮೈಯಸ್ತ. ನೋಡು ಸಂಗೀತ, ಅಲ್ಲಿ ಕಾಣಲಿಲ್ಲ, ಅದೇ ನಮ್ಮ ತಾತ ಮುತ್ತಾತರು ಬಾಳಿ ಬದುಕಿದ ಮನೆ. ಅಲ್ಲಿ ಪೇಪರ್ ಅಂತ ಕೂತಿರೋನಲ್ಲ, ಅವನೇ ನನ್ನ ಏಕೈಕ ಅಣ್ಣ. ಅವನ ಹೆಸರು ಸಂದೀಪ್ ಪಾಟೀಲ್ ಅಂತ. ಆದರೆ ಅವನಿಗೊಂದು ಸರ್ಪ್ರೈಸ್ ನೀಡ. ನೀನ್ ನನ್ನ ಬೆನ್ನಿಂದ ಕಾಣದಂತೆ ಮನೆಯಾಗಿ ನಿಂತಿರು. ಓಕೆ ಸಂಗೀತ? ಆಯ್ತಣ್ಣ, ನಿಮ್ಮ ಮಾತಿನಂತೆ ಆಗಲಿ. ಅಣ್ಣ ಅಣ್ಣ ಮಾಡಬೇಕೆಂದರೆ ಹುಚ್ಚಪ್ಪ, ತಾತ ಮುತ್ತಾತರ ಕಾಲದಿಂದ ಹಿಡಿದು ಇಲ್ಲಿವರೆಗೂ ಬಹುಮಾನ ಕೊಟ್ಟಿರುವಂತು ತೆಗೆದುಕೊಂಡಿರೋದು ನಮ್ಮ ವಂಶದ ಚರಿತ್ರದಲ್ಲಿಲ್ಲ ಕಣು. ಸರಿ, ಅಣ್ಣ. ತೋರಿಸು. ಅಣ್ಣ ಅದು ಕೊಡುವಷ್ಟು ಚಿಕ್ಕ ವಸ್ತುವಲ್ಲಣ್ಣ. ನೀನು ಮೊದಲು ಅಲ್ಲಿಂದ ಇಳಿದು ಬಾ, ನಂತರ ಕೊಡುತ್ತೇನೆ. ಸರಿ, ಬಂದ ತಾಳು.
ಏನು ಕಣಪ್ಪ ಕೊಡು. ಅಣ್ಣ ಅದು ತೋರಿಸುವಷ್ಟು ಚಿಕ್ಕ ವಸ್ತು ಅಲ್ಲಣ್ಣ. ನಾನು ಕೊಡುವ ಬಹುಮಾನ ದ್ವಾಪರ ಯುಗದಲ್ಲಿ, ತ್ರೇತ ಯುಗದಲ್ಲಿ, ಕಲಿಯುಗದಲ್ಲಿ ಇಲ್ಲಿಯವರೆಗೆ ಯಾರು ಪಡೆದಿರುವಂತ ಬಹುಮಾನ ನಾನು ನಿನಗೆ ಕೊಡುತ್ತೇನೆ. ಆ ಬಹುಮಾನ ಕಂಡು ನಿನ್ನ ಮನದಲ್ಲಿ ಆನಂದವು ಅಚ್ಚರಿಪಡಾಗಬಹುದು. ಆದರೆ ನಾನು ಹೇಳುವವರೆಗೂ ಕಣ್ಣು ಮುಚ್ಚಿ ತರಬೇಕು, ತಿಳಿದೆ ಅಣ್ಣ? ಸರಿ ಕಣ ಸತ್ಯ, ನೀನು ಹೇಗಂತೆ ಆಗಲಿ. ಕಣ್ಣು ತೆರೆದು ನೋಡೋಣ. ಈ ಜಗತ್ ಮೇಲೇಳು ಸತ್ಯ, ಯಾರು ಈ ಹುಡುಗಿ? ನನ್ನ ಕಾಲಿಗೆ ಏಕೆ ನಮಸ್ಕರಿಸಿದ್ದಾಳು? ಭಯ ಪಡಬೇಡ, ಭಯ ಪಡಬೇಡ. ಈ ಮನೆ ಅಷ್ಟಲಕ್ಷ್ಮಿ, ಧನಲಕ್ಷ್ಮಿ, ವರಲಕ್ಷ್ಮಿ. ಈ ಮನೆ ಇಷ್ಟಲಕ್ಷ್ಮಿ, ಈ ಮನೆ ಮಗಳಾಗಿ ಬಂದ ಮಹಾಲಕ್ಷ್ಮಿ. ಸಂಗೀತ ಅಂತ ಇವಳ ಹೆಸರು. ಸತ್ಯ, ನೀನು ಏನು ಹೇಳುತ್ತೀರಿ ಎಂದು ನನಗೆ ಒಂದು ಅರ್ಥವಾಗುತ್ತಿಲ್ಲ ಕಣು. ಅದು ಏನೆಂದು ಸರಿಯಾಗಿ ಬಿಡಿಸಿ ಹೇಳು. ಅಣ್ಣ, ಸಿಂಪಲ್ ಆಗಿ ಒಂದೇ ಮಾತಿನಲ್ಲಿ ಹೇಳುವುದಾದರೆ ನಾವಿಬ್ಬರ ಮುದ್ದಿನ ತಂಗಿ ಎಂದು ಅರ್ಥ. ಸತ್ಯ, ಮಾತಿನಲ್ಲಿ ಅದು ಬಹಳ ಸುಲಭ ಕಣು. ಆದರೆ ಈ ಸಮಾಜದಲ್ಲಿ ಜೀವನ ನಡೆಸುವುದು ಬಹಳ ಕಠೋರ ಕಷ್ಟ ಕಣು, ಬಹಳ ಕಠೋರ ಕಷ್ಟ. ಅಂತಹ ದೇವತ ಪುರುಷನಾದ ಶ್ರೀರಾಮಚಂದ್ರನೇ ಸೀತೆಯ ಮೇಲೆ ಸಂಶಯ ಪಟ್ಟಿರುವಾಗ ಇನ್ನು ಈ ಕಲಿಗಾಲದಲ್ಲಿ ನರಮಾನವ ಬಿಡುವುದುಂಟೇನೋ? ಬಿಡುವುದುಂಟೆ? ಅಣ್ಣ, ಶ್ರೀರಾಮಚಂದ್ರನಿಗೆ ತನ್ನ ಹೆಂಡತಿಯ ಶೀಲದ ಮೇಲೆ ನಂಬಿಕೆ ಇತ್ತಣ್ಣ. ಆದ್ರೆ ಯಾರ ಹೊಟ್ಟೆ ಕಿಚ್ಚಿನ ಜನ ಆ ಸೀತೆಯನ್ನು ಕಾಡಿಗೆ ಕಳಿಸಿದ್ದಾರೆ. ಹಾಗೆ ಹೇಳಮ್ಮ ಸಂಗೀತ. ಈ ಸಮಾಜದ ಸಂಶಯ ಪಿಚಾಚಿಗಳಿಗೆ ಅರ್ಥವಾಗಲಿ. ನಾನು ಅವಳನ್ನು ತಂಗಿಯನ್ನು ಸಂಪೂರ್ಣ ಒಪ್ಪಿಕೊಳ್ಳುತ್ತೇನೆ. ಆದರೆ ಈ ಸಮಾಜ ಒಪ್ಪಬೇಕು ಸತ್ಯ, ಈ ಸಮಾಜ ಒಪ್ಪಬೇಕಲ್ಲ. ಅಣ್ಣ, ಈ ಸಮಾಜ ಒಂದು ಮೂರ್ಖರ ಸಮಾಜ. ಅತ್ತರಾಗುತ್ತದೆ, ನಕ್ಕರ ನಗುತ್ತದೆ, ಚಪ್ಪಳ ತಡಿದರೆ ಚಪ್ಪಳ ತಡುತ್ತದೆ ಈ ಸಮಾಜ. ಇಲ್ಲಿ ನಾವು ಬದುಕಬೇಕಾದರೆ ನಕ್ಕರೊಂದಿಗೆ ನಕ್ಕಾಗೆ, ಅಳುವರೊಂದಿಗೆ ಅಳುವಾಗೆ ಈ ಸಮಾಜದಲ್ಲಿ. ನಮ್ಮ ಸಂಗೀತ ತಲಾಂತರದಿಂದ ನ್ಯಾಯ, ನೀತಿ, ನಿಷ್ಠೆ, ಸತ್ಯ, ಧರ್ಮಕ್ಕೆ ತಲೆ ಬಾಗಿ ಬಂದರು ನಾವು. ಈ ಪಂಚಶಕ್ತಿಯಲ್ಲಿ ಒಂದು ಏರುಪೇರಾದರೆ ನಾನು ಮನುಷ್ಯನಾಗಿರುವುದಿಲ್ಲಮ್ಮ, ನಾನು ಮನುಷ್ಯನಾಗಿರುವುದಿಲ್ಲ. ಗೊತ್ತಾಯ್ತನಮ್ಮ? ಅಣ್ಣ, ಈ ಕಷ್ಟ ಕಾರಣಗಳಿಂದ ಬೆಳೆದಂತ ಹೆಣ್ಣು ನಾನು. ಆದರೆ ನಿಮ್ಮ ಅಪಗರ್ವಕ್ಕೆ ನಾನು ಡುಂಗಿ ತರುವುದಿಲ್ಲಣ್ಣ, ತರುವುದಿಲ್ಲ. ತಪ್ಪು ತಿಳಿಯಬೇಡ ಸಂಗೀತ, ತಪ್ಪು ತಿಳಿಯಬೇಡ. ನಾನು ಇದ್ದಿದ್ದು ಇದ್ದಾಗಿರೋ ಮನುಷ್ಯ. ಇದರಿಂದ ನನ್ನ ಮನಸ್ಸಿಗೆ ಏನಾದರೂ ನೋವಾಯ್ತನಮ್ಮ? ಅಣ್ಣ, ಇದರಲ್ಲಿ ತಪ್ಪಿಲ್ಲಣ್ಣ. ಕಲಾಂತರದಿಂದ ಬಂದ ಈ ನಿಮ್ಮ ವಂಶಕ್ಕೆ ನಾನು ಧಕ್ಕೆ ತರುವುದಿಲ್ಲಣ್ಣ, ಧಕ್ಕೆ ತರುವುದಿಲ್ಲ. ನಿಮ್ಮ ಮಾತಿನಂತೆ ನಡೆದುಕೊಳ್ಳುತ್ತೇನೆ. ಸಂಗೀತ, ಮತ್ತೇಕಮ್ಮ ನಿನ್ನ ಕಣ್ಣಲ್ಲಿ ಕಣ್ಣೀರು? ಅಣ್ಣ, ಇದು ಕಣ್ಣೀರಲ್ಲ, ಇದು ಆನಂದದ ಭಾಷಣವಣ್ಣ, ಭಾಷಣ. ಸಂಗೀತ, ಈ ಹಿಂದಿನಿಂದ ಇನ್ನು ಎಂದೆಂದಿನ ನನ್ನ ಕಣ್ಣಲ್ಲಿ ಕಣ್ಣೀರು ಬರಬಾರ್ದಮ್ಮ, ಬರಬಾರ್ದು. ಗೊತ್ತಾಯ್ತೇನಮ್ಮ? ಆಯ್ತಣ್ಣ, ನಿಮ್ಮ ಮಾತಿನಂತೆ ಆಗಲಿ. ಸತ್ಯ, ಇಂದು ದತ್ತು ಇಡೀ ಊರಿಗೆ ಸೀತಾತನ ಬೆಳೆಸು. ಇಂದಿನ ತಂಗಿ ದತ್ತು ಸ್ವೀಕಾರ ಎಂದು ಇಡೀ ಊರ ಜನರಿಗೆ ತಿಳಿಸುವಂತೆ ಹೋಗಿ ಆ ತಳವಾರನಿಗೆ ಹೇಳಿಬಿಡಪ್ಪ. ಓಕೆನಾ? ಆ ತಾರಿಗೆ ಹೇಳ್ತೇನೆ. ಎಲ್ಲರೂ ಸೇರಿ ಸಿಹಿ ಊಟ ಮಾಡೋಣ, ನಡೀರಿ. ಇದೇ ಸಂತೋಷ ಕಾಡಿ ಗುಡೆ ಬರೋದಿಲ್ಲಮ್ಮ ಸಂಗೀತ. ಆಯ್ತಣ್ಣ, ಎಲ್ಲರೂ ಸೇರಿಕೊಂಡು ಇದೇ ಸಂತೋಷಕ್ಕೆ ಒಂದು ಹಾಡನ್ನು ಹಾಡೋಣ.
ದೈವ ತಂದಂತವರ ಇಂದು ಈ ಅಣ್ಣಗೆಂದು ನನ್ನ ಬಂಗಾರದಲ್ಲ ತಂಗಿ ಬಾಳೆಲ್ಲವೂ ನಗರಾಡಲಿ. ನೀನು ಹಾಕಿ ರೇಷ್ಮೆ ಸೀರೆ ಹೊಡಿಸಿ ನಾನು ನಲಿವೆ ಹಚ್ಚಿ ಹಚ್ಚತೆ ಹಾಕಿ ಓಡ ಹುಡುಕಿ ನಿಂಗೆ ಮೈಯ ಮರೆವೆ ತಂಗಿ ನಿನ್ನವು ಶ್ರೀಗಂಧದ ಗಂಧದಿ ಮಲಗಿಸುವೆ ಜೋಗುಳ ಮಾಡಿ ಪಕ್ಕದಿ ಕುಳಿತು ಗಾಳಿ ಬೀಸುವೆ ತಂಗಾಳಿ ಬೀಸುವೆ ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನನ್ನೆ ಹಾಡಾಡಲಿ ಎಲ್ಲ ಸಂತೋಷ ತುಂಬಿ ಮನದನಿದಾಡಲಿ ಬಾಳು ಹಾಯಾಗಲಿ. ಒಬ್ಬ ಚೆಲುವ ಬಾಳೆ ತರುವ ತಾಳಿ ಕಟ್ಟಿ ನಿನ್ನ ಕೈಯ ಹಿಡಿವ ಸರದ ಜೋಡಿ ಜೊತೆಗೆ ತವರಿನಿಂದ ನಿಂಗೆ ಬೀಳು ಕೊಡುವೆ ನೀನು ನಡೆಯುವ ದಾರಿಗೆ ನಾನು ಪೂರ್ಣವಾಗುವೆನು ಸಾರಥಿಯಲ್ಲಿ ಮೆರವಣಿಗೆ ಮಾಡಿ ಕರೆದುಕ ಹಾಡುವೆ ಕಣ್ಣರಿಸಿದ ಹಾಡುವೆ ನನ್ನ ಬಂಗಾರ ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ ಸುಖ ಸಂತೋಷ ತುಂಬಿ ಮನದನಿದಾಡಲಿ ಬಾಳು ಹಾಯಾಗಲಿ ದೈವ ತಂದಂತವರ ಇಂದು ಈ ಅಣ್ಣಗೆಂದು ದೈವ ತಂದಂತವರ ಇಂದು ಈ ಅಣ್ಣಗೆಂದು ನನ್ನ